ಅರೆ ರುದ್ರ ಮೊಹಲ್ವರೇ ವೀರ ಬಾರಯ್ಯ ಬಾರೋ ಕಲಿಯುಗದ ಕಲಿವೀರ ಭದ್ರ ನಿನ್ನ ತಾಳ ದ್ರೋಳ ಧವಳ ಗದ್ದಿಗೆ ಏನು ಬಿಟ್ಟು ಎದ್ದು ಬಾರಪ್ಪ ರುದ್ರ ಎದ್ದೆರುವ ಕೂಗಿಗೆ ಗುರುವೀರ ಭದ್ರ ಆದಿ ಬ್ರಾಹ್ಮಣನ ಮಗ ಬ್ರಹ್ಮನ ಸಂಹಾರಿಸಲು ಸಕವಾಗಿ ಬ್ರಾಹ್ಮಣನ ಮಗ ಬ್ರಹ್ಮನ ಹೆಬ್ಬೆಟ್ಟಿನಲ್ಲಿ ಹುಟ್ಟಿದವ ದುರದಕ್ಷ ಬ್ರಹ್ಮ ಅವನಿಗೆ ಹರ ರಾಜ್ಯ ಯೋಗ ಭೋಗಗಳುಂಟು ಬ್ರಹ್ಮನಾದರೂ ಬ್ರಹ್ಮನ ಬಳಿಗೆ ಹೋಗಿ ಬ್ರಹ್ಮದೇವನೇ ನನಗೆ ವಿವಾಹವನ್ನು ಮಾಡು ಎಂಬುದಾಗಿ ಹೇಳಿದಾಗ ರುದ್ರ ನನಗೆ ವಿವಾಹವನ್ನು ಮಾಡು ಎಂಬುದಾಗಿ ಹೇಳಲಾಗ ಬ್ರಹ್ಮದೇವನಾದರೂ ದಕ್ಷ ಬ್ರಹ್ಮನೇ ನೀನು ಆ ಪರಶಿವನ ಕುರಿತು ಘೋರವಾದ ತಪಸ್ಸನ್ನು ಆಚರಿಸು ಎಂಬುದಾಗಿ ಹೇಳಲಾಗ ದಕ್ಷ ಬ್ರಹ್ಮನಾದರು ಮಹಾದೇವದೇವ ರೇ ರುದ್ರ ಪರಶಿವನ ಕುರಿತು ಘೋರವಾದ ತಪಸ್ಸನ್ನು ಆಚರಿಸಲಾಗ ತಪಸ್ಸಿಗೆ ಮೆಚ್ಚುತನಾಗಿ ಪರಶಿವನು ಪ್ರತ್ಯಕ್ಷನಾಗಿ ಬ್ರಹ್ಮನೇ ನನ್ನನ್ನು ಕುರಿತು ಘೋರವಾದ ತಪಸ್ಸನ್ನು ಆಚರಿಸಲು ಕಾರಣವೇನು ಎಂಬುದಾಗಿ ಹೇಳಲಾಗ ಬ್ರಹ್ಮನಾದರು ನನಗೆ ವಿವಾಹದ ವಯಸ್ಸಾಗಿದೆ ವಿವಾಹವನ್ನು ಮಾಡು ಎಂಬುದಾಗಿ ಹೇಳಲಾಗ ಪರಶಿವನಾದರು ಸೂತಾದೇವಿಯ ಕೈ ಹಿಡಿದು ದಕ್ಷ ಬ್ರಹ್ಮನಿಗೆ ವಿವಾಹವನ್ನು ಮಾಡಿದ್ದಾನೆ. ರುದ್ರ ತಪ್ಪ ದಕ್ಷ ಬ್ರಹ್ಮನಾದರೂ ಸಂತೋಷಭರಿತನಾಗಿ ದಂಪತಿಗಳಾದರೂ ಜೀವನವನ್ನು ಸಾಗಿಸುತ್ತಿದ್ದಾರೆ. ರುದ್ರ ಮಾಸಗಳು ಕಳೆದವು, ಕಾರ್ಯಗಳು ಕಳೆದವು. ಆದರೆ ದುಳದಕ್ಷ ಬ್ರಹ್ಮನಿಗೆ ಪರಶಿವನಾದರೂ ಕೊರತೆಯನ್ನೊಡ್ಡಿದ್ದಾನೆ. ಆ ಕೊರತೆಯು ಏನೆಂತ ನೋಡಿ, ಪುತ್ರಸ್ಯಂ ದತಿರ್ನಾಸ್ತಿ ಹೋ ಎಂಬ ಮಕ್ಕಳಿಲ್ಲದ ಕೊರತೆಯನ್ನೊಡ್ಡಿದ್ದಾನೆ. ಖಂಡ ಯಾವ ಬ್ರಹ್ಮನಾದರೂ ಜಗತ್ರಕ್ಷಕನೇ ಪರಶಿವಮೂರ್ತಿಯೇ ನನಗೆ ಅನೇಕ ರಾಜ್ಯ ಯೋಗ ಭೋಗಗಳನ್ನಿಟ್ಟೆ. ಆದರೆ ಅಪುತ್ರಸ್ಯಂ ದತಿರ್ನಾಸ್ತಿ ಹೋ ಎಂಬ ಮಕ್ಕಳಿಲ್ಲದ ಕೊರತೆಯನ್ನೊಡ್ಡಿರುವೆಯಲ್ಲ, ಯಾವ ಧರ್ಮಕುಲಕ್ಕೆ ಸೇರುವುದೆಂತೆಂಬುದಾಗಿ ಹರ ಯಾವ ಜಗತ್ರಕ್ಷಕನ ಕುರಿತು ಘೋರವಾದ ತಪಸ್ಸನ್ನು ಆಚರಿಸಲಾಗಿದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪರಮಾತ್ಮನ ಕುರಿತು ಘೋರವಾದ ತಪಸ್ಸನ್ನು ಆಚರಿಸಿದ್ದಾನೆ. ಕಂಡ ಪರಮಾತ್ಮನಾದರೂ ತಪಸ್ಸಿಗೆ ಮೆಚ್ಚುತನಾಗಿ ದಕ್ಷ ನನ್ನ ಕುರಿತು ಘೋರವಾದ ತಪಸ್ಸನ್ನು ಆಚರಿಸಲು ಕಾರಣವೇನು ಹೇಳಲಾಗ ಬ್ರಹ್ಮನಾದರೂ ಸ್ವಾಮಿ ದಯಾನಿದ್ದೆ ಅನೇಕ ರಾಜ್ಯ ಯೋಗ ಭೋಗಗಳನ್ನಿಟ್ಟೆ. ಆದರೆ ಅಪುತ್ರಸ್ಯಂ ದತಿರ್ನಾಸ್ತಿ ಹೋ ಎಂಬ ಮಕ್ಕಳಿಲ್ಲದ ಕೊರತೆಯನ್ನುಂಡಿರುವೆಯಲ್ಲ, ಯಾವ ಧರ್ಮಕ್ಕೆ ಸೇರುವುದು ಎಂಬುದಾಗಿ ಹೇಳಲಾಗ ದಕ್ಷ ಉತ್ತಮ ಮಾನವ ಮಕ್ಕಳು ಮಾನವ ಗಣಕುಲಕ್ಕೆ ಸೇರಲಿ, ರಾಕ್ಷಸ ಗಣಕುಲದಲ್ಲಿ ಸೇರಿ ಲೋಕಕ್ಕೆ ಕಂಟಕ ತರುವರು ಎಂಬುದಾಗಿ ಹೇಳಲಾಗ ವರವನ್ನೇನಾದರೂ ಕೇಳು ಎಂಬುದಾಗಿ ಹೇಳಲಾಗ ಹೇಳಿದ್ದರೆ ಏನು ಫಲ ಸ್ವಾಮಿ, ಇದ್ದರೆ ಕೊಡು ನನಗೆ ಮಕ್ಕಳ ವರವನ್ನ ಎಂಬುದಾಗಿ ಹೇಳಲಾಗ ರುದ್ರ ಅರೇ ವೀರ
ನನ್ನನ್ನು ಜನಿಸಲು ಕಾರಣವೇನು? ಏ ವೀರಭದ್ರ, ನಾವು ನಿಮ್ಮ ತಾತನಾದ ದುರ್ಲಕ್ಷ ಬ್ರಹ್ಮನಾದರು ಯಜ್ಞವನ್ನೇ ರಚಿಸುತ್ತಾನೆ. ಯಜ್ಞಕ್ಕೆ ನುಗ್ಗಿ ಒಳಗೆ ಬರಬೇಕಾದ ರುದ್ರದ ನಿರ್ಭಾಗವನ್ನು ತೆಗೆದುಕೊಂಡು ಬಾ. ಹೋಗದೆ ಛೇದವನ್ನೇ ಮಾಡಿ ಬಾ ಎಂಬುದಾಗಿ ವೀರಭದ್ರ ಸಮೇತನಾಗಿ ಕಾಳಿಯನ್ನಿಟ್ಟು ವೀರ ಚೌಡಿಯನ್ನು ಮುಂದಿಟ್ಟು ದುರ್ಲಕ್ಷ ಬ್ರಹ್ಮನ ಯಾಗ ಮಂಟಪಕ್ಕೆ ವೀರಭದ್ರ ನಡೆ ಕೈತಾಳೆ ಜಾಗಟೆ ಚಿನ್ನಿ ಕಾಳೆ ಮಿನ್ನಿ ಕಹಳೆ ಅವರದೊಂದಿಗೆ ನಾಗಾಭರಣ ಸಹಿತನಾಗಿ ಅಲ್ವರೇ ವೀರ ಮಧ್ಯ ವಿವಾಹದಲ್ಲಿ